ಏನ್ರಿ ಇದು? ಒಮ್ಮೆ ಆದ್ರೂ ಎಲ್ಲಿ ಹೆಣ್ಣೈನ ಮುಖವನ್ನು ನೋಡಿಲ್ವಿ ನೀವು? ಯಾಕೆ ಈ ರೀತಿ ನೋಡ್ತಾ ಇದ್ದೀರಾ? ಮೊದಲು ಪ್ರಸಾದ ತೆಗೆದುಕೊಳ್ಳಿ. ನೀವು ತಪ್ಪಾಗಿ ತಿಳಿದುಕೊಂಡಿರುವಿರಿ. ನಾನು ನಿಮ್ಮನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇಲ್ಲ. ಆದ್ರೆ ನಾನು ನಿಮ್ಮನ್ನೊಂದು ಮಾತು ಕೇಳಬೇಕಂದ್ರೆ ಅದಕ್ಕೆ ನೀವು ಒಪ್ಪಿದರೆ ಮಾತ್ರ. ಅದೇನು ಅಂತ ಬೇಗ ಕೇಳಿ. ಅಂದ ಹಾಗೆ ನಿಮ್ಮ ಹೆಸರು? ನನ್ನ ಹೆಸರು ಮಂಗಳ ಅಂತ. ಹೌದು, ನನ್ನ ತಮ್ಮ ರವಿ ಹೇಳಿದ್ದು ಒಳ್ಳೆ ಇರಬೇಕು. ನೋಡಿ, ಈ ಭಾವಚಿತ್ರದಲ್ಲಿರುವವರು ನೀವೇ? ಹೌದು, ಇದು ನನ್ನ ಫೋಟೋ. ನಿಮ್ಮ ಹತ್ತಿರ ಹೇಗೆ ಬಂತು? ಇದನ್ನು ನನ್ನ ತಮ್ಮ ರವಿ ತಂದು ಕೊಟ್ಟಿದ್ದಾನೆ. ನಾನು ಅವನ ಒಡವಟ್ಟಿದ್ದಾನ. ಮಂಗಳ, ಬಡತನದಲ್ಲಿ ಕಷ್ಟ ನೋವು ನಲಿವುಗಳನ್ನು ಅನುಭವಿಸಿ ರೂಪದಲ್ಲಿ ಶ್ರೀಮಂತಿಕೆಯಲ್ಲಿ ಬೆಳೆದ ಎಷ್ಟೋ ಹೆಣ್ಣು ಮಕ್ಕಳನ್ನು ಮೀರಿಸುವಂತೆ ಕಾಣುತ್ತಿದೆ ನಿನ್ನ ಸೌಂದರ್ಯ. ಅಂತೂ ನನ್ನ ತಮ್ಮ ನನಗೆ ಒಳ್ಳೆಯ ಜೋಡಿದ್ದೇನೆ ನೋಡಿದ್ದಾನೆ. ನೋಡಿ, ನಾನು ನೋಡಿದ್ರೆ ಕಡು ಬದುಗಳು, ಆದ್ರೆ ನನ್ನ ಥೋಳನ್ನು ಕೈ ಹಿಡಿಯುವುದಕ್ಕೆ ನೀವು ಮುಂದೆ ಬಂದಿದ್ರಲ್ಲ. ಯಾಕೆ? ಶ್ರೀಮಂತ ಹೆಣ್ಣು ಮಗಳನ್ನು ಮದುವೆ ಯಾಕೆ ಆಗ್ಬಾರ್ದಾಗಿತ್ತು ಅಂತ. ಯಾಕಂದ್ರೆ ನಾವು ಮುಳ್ಳು ಇದ್ದ ಹಾಗೆ, ಶ್ರೀಮಂತರಂದ್ರೆ ಹೂವು ಇದ್ದ ಹಾಗೆ. ಯಾವತ್ತಿದ್ರು ಎಲ್ಲರೂ ಬಯಸೋದು ಮುಳ್ಳನ್ನಲ್ಲ, ಹೂವನ್ನ. ಇಲ್ಲ ಮಗಳ, ಅಂತ ಹೆಣ್ಣಿನ ಆಸೆ ಕೈ ಇಡುವ ಆಸೆ ನನಗಿಲ್ಲ. ಏಕೆಂದರೆ ಶ್ರೀಮಂತಿಕೆಯಲ್ಲಿ ಬೆಳೆದಿರುವ ಎಷ್ಟೋ ಹೆಣ್ಣು ಮಕ್ಕಳು ಬಾಳು ಅಂದ್ರೇನು, ಜೀವನದಲ್ಲಿ ಹೇಗೆ ಬದುಕು ಸಾಗಿಸಬೇಕು ಅನ್ನೋ ಚೆನ್ನಾಗಿ ಅರಿತುಕೊಂಡಿರುವುದಲ್ಲ. ಅದೇ ಬಡತನದಲ್ಲಿ ಬೆಳೆದ ಹೆಣ್ಣಾದರೆ ತನ್ನ ಜೀವನೋದ್ದಕ್ಕೂ ಹೇಗೆ ಜೀವನ ಸಾಗಿಸಬೇಕು ಎಂಬುದನ್ನು ಚೆನ್ನಾಗಿ ಅರಿತುಕೊಂಡಿರುತ್ತಾಳೆ. ಸಾಕು ಸಾಕು, ಈ ನಿಮ್ಮ ವರ್ಣನೆ ಮಾತು ನನಗೋಸ್ಕರ ಬಗ್ಗೆ ನನ್ನ ಮನೆಯ ದಾರಿ ಕಾಯ್ತಾ ಇರ್ತಾರೆ. ನಾನು ಹೋಗ್ಬೇಕು. ಏಕೆ ಮಂಗಳ, ನನ್ನ ಜೊತೆ ಮಾತನಾಡುವ ಆಶೆ ಇಲ್ವೇ? ಮಾತನಾಡುವುದೆಲ್ಲ ಮದುವೆ ಅಂತ ನಂತರ. ಆದ್ರೆ ಈ ರೀತಿ ಎಲ್ಲ ಮದುವೆ ಇಲ್ಲದೆ ದಾರಿಯಲ್ಲಿ ನಿಂತು ಮಾತನಾಡುದು ನಿಮಗೂ ಸರಿಯಲ್ಲ, ನನಗೂ ಸರಿಯಲ್ಲ. ಹೌದು ಮಗಳ, ನೀನು ಹೇಳುವುದು ನಿಜವಿದೆ. ಏಕೆಂದರೆ ಮದುವೆಯಾಗುತ್ತೇನೆಂದು ಮಾತು ಕೊಟ್ಟು ಮದುವೆಗಿಂತ ಮೊದಲೇ ಹೆಣ್ಣುಗಳನ್ನು ಪ್ರೀತಿಸಿ ಅವಳ ಶೀಲ ಹಾಳು ಮಾಡಿ ನಡು ನೀರಿನೆಂಬ ಕಣ್ಣೀರಿನಲ್ಲಿ ಹಾಳು ಮಾಡಿದವರು ಈ ಸಮಾಜದಲ್ಲಿ ಬಹಳ ಜನರಿದ್ದಾರೆ. ನೋಡಿ, ಈಗಂತ ನಾನು ನಿಮ್ಮನ್ನು ಮುಟ್ಟುವುದಿಲ್ಲ. ಆದರೆ ನೀವು ಹೋಗುವ ಮುನ್ನ ಸೃಷ್ಟಿ ದೇವಿಗೆ ಹಸಿರು ಸೀರೆ ಹೊಡಿಸಿದಂತೆ ಕಾಣುವ ಬಣ್ಣ, ಈ ಓರ್ಗರುವ ನಾಗ ಸರ್ಪದಂತೆ ಹರಿದು ಬರುತ್ತಿರುವ ಈ ನೀಲಿ ಪ್ರವಾಹ, ಕುಣಿದು ಕುಪ್ಪಳಿಸುತ್ತಿರುವ ನವಿಲು, ಕ್ಷಣ ಕ್ಷಣಕ್ಕೆ ಕೂಗಿ ಹೇಗೆ ಹಾಕುವ ಪೀಠ ವೈಯಾರದ ನಿನ್ನ ಪ್ರೇಮಕ್ಕೆ ನೀವು ಉಕ್ಕಿ ಹರಿಯುತ್ತಿರುವಾಗ, ಜಯವೇ ನೀನು ನನ್ನ ಕೈ ಹಿಡಿದಾಗ, ಜೇನು ಮುತ್ತಿನ ಮಳೆ ಸುರಿಸಿದಾಗ, ಅಂದೇ ನಿನ್ನ ಬಾಳಿನ ಆಶಾ ಗೋಪುರ ನಿರ್ಮಿಸಿ ಈ ನಿನ್ನ ಮೊದಲ ಕಂಠದಿಂದ ಹೃದಯ ಗೀತನ್ನು ರಮಿಸು. ನೀನು ಹೋಗುವ ಮುನ್ನ ಇಲ್ಲ, ನನಗೆ ಹಾಡೋದಿಕ್ಕೆ ಬರೋದಿಲ್ಲ. ನಿನ್ನ ನಡತೆಯ ಬಗ್ಗೆ ನನ್ನ ತಮ್ಮ ಎಲ್ಲವನ್ನ ಹೇಳ್ತಾನೆ. ಹಾಗಾದ್ರೆ ನೀವು ನನ್ನ ಜೊತೆಗೆ ಹಾಡಿ. ಚೆನ್ನ ಚೆಲುವೆ ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ Thank you.